ಉತ್ತರ ಕರ್ನಾಟಕ ಭಾಗದ ಅನೇಕ ನಾಯಕರು ಮುಖ್ಯಮಂತ್ರಿಗಳ ಮನೆಯಲ್ಲಿ ಕಾವೇರಿ ಅವರ ಮನೆ ಆ ಮನೆಯಲ್ಲಿ ಸಭೆ ಸೇರಿದ್ದಾರೆ ಕೋರ್ ಕಮಿಟಿ ಸಭೆಗಿಂತ ಮುಂಚೆ ಉತ್ತರ ಕರ್ನಾಟಕ ಭಾಗದ ನಾಯಕರ ಮೀಟಿಂಗ್ ನಡೆಯತಾ ಇದೆ ಏನು ವಿಚಾರಕ್ಕೆ ರೈಲ್ವೆ ಖಾತೆ ರಾಜ್ಯ ಸಚಿವ ಸುರೇಶ್ ಅಂಗಡಿ ಸೇರಿದಂತೆ ಹಲವು ನಾಯಕರು ಭಾಗಿಯಾಗಿದ್ದಾರೆ ಉತ್ತರ ಕರ್ನಾಟಕ ಭಾಗದ ನಾಯಕರ ಮೀಟಿಂಗ್ ಅಂತ ಹೇಳಿದ್ರೆ ಮನೆ ಭೋಜನಕ್ಕೆ ಸೇರಿದ್ರಲ್ಲ ಮಾವಣ್ಣ ಸೇರಿದ್ರಲ್ಲ ಅದಲ್ಲ ಇದು ಬೇರೆ ಈ ಉತ್ತರ ಕರ್ನಾಟಕ ಭಾಗದ ನಾಯಕರಲ್ಲಿ ರೈಲ್ವೆ ಖಾತೆ ರಾಜ್ಯ ಸಚಿವ ಸುರೇಶ್ ಅಂಗಡಿ ಅವರು ಇದ್ದಾರೆ ಎಲ್ಲ ಸೇರಿಕೊಂಡು ಕಾವೇರಿಯಲ್ಲಿ ಸಭೆ ಮಾಡ್ತಾ ಇದ್ದಾರೆ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಲೇಸ್ ಕೊಡ್ಲಿಕ್ಕೆ ಪ್ರತಿನಿಧಿ ರವಿಶಿವರಾಮ್ ಇದ್ದಾರೆ ರವಿಶಿವರಾಮ್ ಒಂದು ರಾಜ್ಯಸಭೆಯ ಚುನಾವಣೆ ಈಗ ಇಲ್ಲಿ ಉಮೇಶ್ ಕತ್ತಿ ನಮಗೆ ಸ್ವಲ್ಪ ಆಶ್ಚರ್ಯ ಆಗ್ತಾ ಇದೆ ಉಮೇಶ್ ಕತ್ತಿಗೆ ಮಂತ್ರಿ ಸ್ಥಾನ ಬೇಕಾಪ್ಪ ಅಥವಾ ನಿಮ್ಮ ಸಹೋದರನ್ನ ರಾಜ್ಯಸಭೆ ಕಳಿಸೋದಾ ಅನ್ನೋ ಒಂದು ಪ್ರಶ್ನೆ ಇಟ್ಟಾಗ ಉಮೇಶ್ ಕತ್ತಿ ಅವರ ಮುಂದೆ ಇರತಕ್ಕಂತ ಆಯ್ಕೆ ಯಾವುದು ಅಂತ ನನಗೆ ಮಂತ್ರಿ ಸ್ಥಾನ ಬೇಡವೇ ಬೇಡ ನನ್ನ ಸಹೋದರನನ್ನ ರಾಜ್ಯಸಭೆ ಕಳಿಸಿಬಿಡಿ ಸಾಕು ಅಂತ ಹೇಳ್ತಾರಾ ಅದು ಒಂದು ಭಾಗ ಎರಡನೇ ದಿನೊಂದಕಡೆ ಪ್ರಭಾಕರ ಕೋರೆ ಅವರ ಹೆಸರು ಕೇಳಿ ಬರ್ತಾ ಇದೆ ಇನ್ಫೋಸಿಸ್ ಪ್ರತಿಷ್ಠಾನದ ಸುಧಾಮೂರ್ತಿ ಅವರ ಹೆಸರು ಇದೆ ಇನ್ನೊಂದಕಡೆ ಮುರಳೀಧರ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ ಕೆವಿ ಕಾಮತ್ ಹೆಸರು ಇದೆ ಈ ಇಷ್ಟ ಹೆಸರುಗಳಲ್ಲಿ ಮುಂಚೂಣಿಯಲ್ಲಿ ಈ ರೇಸ್ ಅಲ್ಲಿ ಮುಂಚೂಣಿಯಲ್ಲಿ ಯಾರಿದ್ದಾರೆ ವಿಜಯ ಸಂಕೇಶ್ವರ ಹೆಸರು ಕೂಡ ಬಂದು ಹೋಗ್ತಾ ಇದೆ ಹೇಗಿದು ಅಂತ ರಮಕಾಂತ ಸಾಮಾನ್ಯವಾಗಿ ಚುನಾವಣೆ ಅಂತ ಹೇಳಿದಾಗ ಒಂದಿಷ್ಟು ಆಕಾಂಕ್ಷೆಗಳ ಹೆಸರು ಕೇಳಿ ಬರ್ತವೆ ಆದರೆ ಅದು ಫೈನಲ್ ಆಗುವಂತದ್ದು ಕೋರ್ ಕಮಿಟಿಯಲ್ಲಿ ಜೊತೆಗೆ ಅದನ್ನ ಶಿಫಾರಸು ಮಾಡಿ ಹೈ ಕಮಾಂಡ್ ಗೆ ಕಳಿಸಲಾಗುತ್ತೆ ಹೈ ಕಮಾಂಡ್ ಕೊನೆಯಲ್ಲಿ ಆ ಹೆಸರನ್ನು ಘೋಷಣೆ ಮಾಡುತ್ತೆ ಈಗ ರಾಜ್ಯಸಭೆಗೆ ಚುನಾವಣೆಗೆ ಸಂಬಂಧಪಟ್ಟಂತೆ ಬಿಜೆಪಿ ಕಳೆದ 15 ದಿನಗಳಿಂದ ರಮಕಾಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸಾಕಷ್ಟು ಹೆಸರುಗಳು ಕೇಳಿ ಬಂದಿದ್ದಾವೆ ಆದರೆ ಯಾವುದು ಕೂಡ ಅದಿನ್ನು ಫೈನಲ್ ಆಗುತ್ತೆ ಅನ್ನುವಂತದ್ದು ಗೋಚರವಾಗ್ತಿಲ್ಲ ಯಾಕೆಂದ್ರೆ ನಾನು ಆರಂಭದಲ್ಲಿ ಹೇಳಿದಂತೆ ಅದನ್ನ ಹೈ ಕಮಾಂಡ್ ಫೈನಲ್ ಮಾಡಬೇಕಾಗುತ್ತೆ ಅದಕ್ಕೆ ಪೂರ್ವದಲ್ಲಿ ಇವತ್ತು ಬಿಜೆಪಿಯ ಕೋರ್ ಕಮಿಟಿ ಸಭೆಯಲ್ಲಿ ಚರ್ಚೆ ಆಗುತ್ತೆ ನೀವು ಕೇಳಿದಂತೆ ಮುಂಚೂಣಿಯಲ್ಲಿ ಯಾರು ಹೆಸರು ಇದೆ ರಮೇಶ್ ಕತ್ತಿ ಅವರ ಹೆಸರು ಕಳೆದ 15 ದಿನಗಳಿಂದ ಕೇಳಿ ಬರ್ತಾ ಇತ್ತು ಪ್ರಪ್ರಥಮ ಬಾರಿಗೆ ರಮೇಶ್ ಕತ್ತಿ ಅವರ ವಿಷಯವಾಗಿ ಅವರ ಸಹೋದರ ಉಮೇಶ್ ಕತ್ತಿ ಸುವರ್ಣ ನಿಶ್ಚಯತೆ ಮಾತನಾಡಿದ್ರು ನಾನು ಮಂತ್ರಿ ಸ್ಥಾನವನ್ನ ಬೇಕಾದ್ರೆ ಬಿಡ್ತೇನೆ ನನ್ನ ಸಹೋದರನಿಗೆ ರಾಜ್ಯಸಭೆಗೆ ಕಳಿಸಬೇಕು ಅಂತ ಒತ್ತಾಯವನ್ನ ಕೂಡ ಅವತ್ತು ಮಾಡಿದ್ರು ಅದಾದ ಬಳಿಕ ಬಿಎಸ್ ಯಡಿಯೂರಪ್ಪ ಅವರನ್ನ ಎರಡೆರಡು ಬಾರಿ ಸಹೋದರರು ಭೇಟಿ ಮಾಡಿದ್ದಾರೆ ನಾನು ಮಂತ್ರಿ ಸ್ಥಾನ ಬೇಡ ಅಂತ ಬರೆದುಕೊಡ್ತೇನೆ ಆದರೆ ನಮ್ಮ ರಮೇಶ್ ಕತ್ತಿಗೆ ರಾಜ್ಯಸಭೆಗೆ ಕಳಿಸಿ ಹೇಳುವಂತ ಒತ್ತಡವನ್ನ ಒತ್ತಾಯವನ್ನ ಬಿಎಸ್ ಯಡಿಯೂರಪ್ಪ ಅವರಿಗೆ ಮಾಡಿದ್ದಾರೆ ಬಿಎಸ್ ಯಡಿಯೂರಪ್ಪನವರು ಹೈಕಮಾಂಡ್ಗೆ ನಿಮ್ಮ ಹೆಸರನ್ನು ರೆಕಮೆಂಡ್ ಮಾಡ್ತೀನಿ ಹೇಳುವಂತ ಭರವಸೆಯನ್ನು ಕೊಟ್ಟಿದ್ದಾರೆ ಆದರೆ ರಮೇಶ್ ಕತ್ತಿ ಆಯ್ಕೆಯನ್ನು ಬಿಜೆಪಿ ಹೈಕಮಾಂಡ್ ಒಪ್ಪತ್ತಾ ಅನ್ನುವಂಥದ್ದು ಮೇಲಿರುವಂಥ ಪ್ರಶ್ನೆ ಅದಾದ ಬಳಿಕ ಕೆವಿ ಕಾಮತ್ ಅವರ ಹೆಸರು ಕೇಳಿ ಬರ್ತಾ ಇದೆ ಪ್ರಭಾಕರ್ ಕೋರಿ ಅವರ ಹೆಸರು ಇನ್ನೊಂದು ಕಡೆ ಕೇಳಿ ಬರ್ತಾ ಇದ್ದಾವೆ ಅವರು ಇನ್ನೊಮ್ಮೆ ಆಯ್ಕೆ ಆಗ್ತಾರೆ ಅನ್ನುವಂಥ ಚರ್ಚೆ ಆಗ್ತಾ ಇದೆ ಆದರೆ ಸಾಮಾನ್ಯವಾಗಿ ಈಗ ಕೋರೆ ಇರಬಹುದು ಅಥವಾ ಕಾಮತ್ ಅವರು ಇರಬಹುದು ಅವರ ವಿಷಯಕ್ಕೆ ಬಂದಾಗ ಬಿಜೆಪಿ ವಲಯದಲ್ಲಿ ಆಗ್ತಾ ಇರುವಂಥ ಚರ್ಚೆ ಅಂದರೆ ರಮಾಕಾಂತ ಏಜ್ ಫ್ಯಾಕ್ಟರ್ ಪ್ರಮುಖವಾಗಿ ಬಿಜೆಪಿಯಲ್ಲಿ ಅಧಿಕೃತ ನಿಯಮ ಇದೆ 75 ವರ್ಷ ಮೇಲ್ಪಟ್ಟವರಿಗೆ ಅಧಿಕಾರ ಸಿಗೋದಿಲ್ಲ ಅನ್ನುವಂಥದ್ದು ಹಾಗಾಗಿ ಇದನ್ನು ಹೈಕಮಾಂಡ್ ಪುರಸ್ಕರಿಸುತ್ತಾ ಒಂದು ವೇಳೆ ಪ್ರಭಾಕರ್ ಕೋರೆ ಮತ್ತು ವಿ ಕಾಮತ್ ಅವರಂಥವ್ರನ್ನ ನೀವು ರೆಕಮೆಂಡ್ ಮಾಡಿದರೂ ಕೂಡ ಬಿಜೆಪಿ ಹೈಕಮಾಂಡ್ ಅದಕ್ಕೆ ಮನ್ನಣೆಯನ್ನು ಕೊಟ್ಟು ಅವರನ್ನ ಪುನರಾಯ್ಕೆ ಮಾಡುತ್ತಾ ಎನ್ನುವಂಥ ಪ್ರಶ್ನೆಯೂ ಕೂಡ ಉದ್ಭವವಾಗುತ್ತೆ ಆದರೆ ಇದ್ರ ಬಗ್ಗೆಯೂ ಕೂಡ ಚರ್ಚೆ ಇದೆ ಇನ್ನು ಉತ್ತರ ಕರ್ನಾಟಕ ಭಾಗದವರೇ ಆದ ಪ್ರೊಫೆಸರ್ ನಾಗರಾಜ್ ಕೂಡ ಪಕ್ಷದಲ್ಲಿ ಸಾಕಷ್ಟು ಬಲವಾಗಿ ಕೇಳಿ ಬರ್ತಾ ಇದ್ದಾವೆ ಕಾರಣ ರವಿಶಿವರಾಮ್ ಈ ಏಜ್ ಫ್ಯಾಕ್ಟರ್ ಇದೆಯಲ್ಲ 75 ವರ್ಷ ಅನ್ನೋದು ಅದೊಂಥರ ಆಪ್ಷನ್ ಅಲ್ಲ ಅದು ಬೇಕಾದಾಗ ಬಳಸಬಹುದು ಬೇಡದಿದ್ದಾಗ ಅದನ್ನ ಸೈಡ್ ಅಲ್ಲಿ ಇಟ್ಬಿಡಬಹುದು ಅಂತಾರೆ ನಿಯಮ ಅದು ಹೇಗೆ ಬಿಜೆಪಿನಲ್ಲಿ ಇದು ಸದ್ಯ ಮಟ್ಟಿಗೆ ಹಾಗೆ ಅನಿಸುತ್ತೆ ಯಾಕೆಂದರೆ ಈ ಪ್ರಶ್ನೆ ಉದ್ಭವ ಆಗುತ್ತೆ ಕರ್ನಾಟಕದಲ್ಲಿ ಇಂಥ ಪ್ರಶ್ನೆ ಜಾಸ್ತಿಯಾಗಿ ಉದ್ಭವ ಆಗ್ತಾ ಇದೆ ಯಾಕೆಂದರೆ ನಾನು ಏಜ್ ಫ್ಯಾಕ್ಟರ್ನ ಹೇಳಿದಾಗ ಬಿ ಎಸ್ ಯಡಿಯೂರಪ್ಪ ಅವರ ವಿಷಯವೂ ಕೂಡ ಚರ್ಚೆ ಆಗ್ತಾ ಇತ್ತು ಆದರೆ ಬಿ ಎಸ್ ಯಡಿಯೂರಪ್ಪ ಅಂತ ನಾಯಕರುಗಳಿಗೆ ಮೋಸ್ಟ್ಲಿ ಅದು ಏಜ್ ಫ್ಯಾಕ್ಟರ್ ಲೆಕ್ಕಕ್ಕಿಲ್ಲ ಯಾಕೆಂದರೆ ಅವರು ಇಡೀ ರಾಜ್ಯದಲ್ಲಿ ಪಕ್ಷವನ್ನು ಕಟ್ಟದಂಥವ್ರು ಇಡೀ ರಾಜ್ಯದಲ್ಲಿ ಪಕ್ಷವನ್ನು ಸಂಘಟನೆ ಮಾಡಿ ಅಧಿಕಾರಕ್ಕೆ ತರುವಲ್ಲಿ ಅವರ ಶ್ರಮ ಇದೆ ಹಾಗಾಗಿ ಬಿ ಎಸ್ ಯಡಿಯೂರಪ್ಪ ಅಂತ ನಾಯಕರಿಗೆ ಮೋಸ್ಟ್ಲಿ ಏಜ್ ಫ್ಯಾಕ್ಟರ್ ಲೆಕ್ಕ ಇಲ್ಲ ಹಾಗಾಗಿ ಅವರು ಅಧಿಕಾರದಲ್ಲಿದ್ದಾರೆ ಸಿ ಎಂ ಆಗಿದ್ದಾರೆ ಆದರೆ ಎಮ್ ಎಲ್ ಸಿ ಅಥವಾ ರಾಜ್ಯಸಭೆ ಅಂತ ಸ್ಥಾನದ ವಿಷಯಕ್ಕೆ ಬಂದಾಗ ಬಿಜೆಪಿ ಹೈಕಮಾಂಡ್ ಏಜ್ ಫ್ಯಾಕ್ಟರ್ ಅನ್ನು ಕೂಡ ಪರಿಗಣಿಸುತ್ತೆ ಅನ್ನೋದರಲ್ಲಿ ಸಂದೇಹ ಇಲ್ಲ ಯಾಕೆಂದ್ರೆ ಬೇರೆ ಬೇರೆ ರಾಜ್ಯಗಳ ವಿಷಯವನ್ನು ನಾವು ಪರಿಗಣಿಸಿದಾಗ ಅದು ನಮ್ಮ ರಾಜ್ಯಕ್ಕೆ ಕೂಡ ಅನ್ವಯ ಆಗಬಹುದು ಅನ್ನುವಂಥದ್ದು ಚರ್ಚೆ ಆಗ್ತಾ ಇದೆ ಇದೇ ಅಂತಿಮ ಹೇಳುವಂತ ಮಾತನ್ನ ನಾನು ಹೇಳ್ತಾ ಇಲ್ಲ ಒಂದು ವೇಳೆ ಈಗ ರವಿಶಿವರಾಮ್ ಒಂದು ವೇಳೆ ಈಗ ದೇವೇಗೌಡರು ಸ್ಪರ್ಧೆ ಮಾಡಲ್ಲ ಅಂತ ಇಟ್ಕೊಳ್ಳಿ ಹೆಚ್ಚುವರಿ ಮತಗಳು ಉಳ್ಕೊಳ್ತವೆ ಒಬ್ಬ ಅಭ್ಯರ್ಥಿ ಗೆಲ್ಲಿಕ್ಕೆ 46 ಮತಗಳು ಸಾಕು 46 96 96 ಈ ಮತಗಳು ಆದ ಮೇಲೆ ಉಳಿತವಲ್ವ ಮತಗಳು ಬಿಜೆಪಿ ಬಳಿಯಲ್ಲಿ ಆ ಮತಗಳು ಯಾರಿಗೆ ಹೋಗಬಹುದಾಗತ್ತೆ ಅಲ್ಲೇನಾದರೂ ಸರ್ಪ್ರೈಸ್ ಕ್ಯಾಂಡಿಡೇಟ್ ಇದಾರಾ ಅಥವಾ ದೇವೇಗೌಡರು ಸತಾಯಿಸಿ ಸತಾಯಿಸಿ ಕಡೆಗೆ ಆಯ್ತು ಬಿಡಪ್ಪ ನಾನೇ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳೋ ಚಾನ್ಸಸ್ ಜಾಸ್ತಿ ಇದೆಯಾ ಅಂತ ಸದ್ಯ ಬಿಜೆಪಿ ಒಳಗೆ ಕೇಳಿ ಬರ್ತಾ ಇರುವಂಥ ಚರ್ಚೆ ದೇವೇಗೌಡರು ಸ್ಪರ್ಧೆ ಮಾಡಿದರೆ ದೇವೇಗೌಡರಿಗೆ ಬಿಜೆಪಿ ಮತವನ್ನು ಕೊಡುತ್ತಾ ಅನ್ನುವಂಥದ್ದು ಯಾಕೆಂದರೆ
ಪಕ್ಷ ಬೇರೆ ಇದೆ ದೇವೇಗೌಡರ ಹಿರಿತನ ಇರಬಹುದು ಆ ರಾಜಕೀಯ ಮುತ್ತದ್ದು ಇರಬಹುದು ಆದರೆ ಬಿಜೆಪಿ ಅಂತ ರಾಷ್ಟ್ರೀಯ ಪಕ್ಷ ಇನ್ನೊಂದು ಪಕ್ಷದವರಿಗೆ ಹೆಚ್ಚುವರಿ ಮತಗಳನ್ನು ಕೊಟ್ಟು ಅವರನ್ನು ಗೆಲ್ಲಿಸೋದಕ್ಕೆ ಸಹಾಯ ಮಾಡುತ್ತಾ ಇರುವಂತದ್ದು ಕೂಡ ಬಹಳ ಚರ್ಚಿತ ವಿಷಯ ಅದು ಕೂಡ ಇವತ್ತಿನ ಕೋರ್ ಕಮಿಟಿಯಲ್ಲಿ ಚರ್ಚೆ ಆಗುತ್ತೆ ಆದರೆ ಅದನ್ನು ಡಿಸೈಡ್ ಮಾಡೋದು ಹೈಕಮಾಂಡ್ ಆಗಿರುತ್ತೆ ಪ್ರಮುಖವಾಗಿ ನೀವು ಆರಂಭದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದೀರಿ ಸುಧಾಮೂರ್ತಿ ಅವರು ಪಕ್ಷೇತರಾಗಿ ನಿಂತುಕೊಂಡ್ರೆ ಅವರಿಗೆ ಸಹ ಒಂದು ಬಿಜೆಪಿ ಸಪೋರ್ಟ್ ಮಾಡಬಹುದು ಅನ್ನುವಂಥದ್ದು ಆ ಸಾಧ್ಯತೆ ಇರಬಹುದು ಬಿಜೆಪಿಯಲ್ಲಿ ಪಕ್ಷೇತರಾಗಿ ಸುಧಾಮೂರ್ತಿ ಅವರು ಏನಾದರೂ ಸ್ಪರ್ಧೆ ಮಾಡಿದ್ರೆ ಬಿಜೆಪಿ ಹೆಚ್ಚುವರಿ ಮತಗಳನ್ನು ಅವರಿಗೆ ಕೊಟ್ಟು ರಾಜ್ಯಸಭೆಗೆ ಕಳಿಸುವಂಥ ಪ್ರಯತ್ನ ಆಗಬಹುದು ಆದರೆ ಒಂದು ನಿರ್ದಿಷ್ಟ ಪಕ್ಷದಿಂದ ನಾನು ಯಾವುದೇ ಕಾರಣಕ್ಕೂ ಸ್ಪರ್ಧೆ ಮಾಡಲ್ಲ ಅನ್ನುವಂಥ ಇಂಗಿತವನ್ನು ಸುಧಾಮೂರ್ತಿ ಅವರು ವ್ಯಕ್ತಪಡಿಸಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ ಹಾಗಾಗಿ ಇದೆಲ್ಲವೂ ಕೂಡ ಚರ್ಚಿತ ವಿಷಯ ಇವತ್ತಿನ ಕೋರ್ ಕಮಿಟಿಯಲ್ಲಿ ಚರ್ಚೆ ಆಗುತ್ತೆ ಎರಡರಿಂದ ಮೂರು ಹೆಸರುಗಳನ್ನು ಫೈನಲಿ ಹೈಕಮಾಂಡ್ಗೆ ಕಳಿಸ್ಕೊಳ್ಬಹುದು ಅಲ್ಲಿಯ ಕೇಂದ್ರ ಸಮಿತಿ ಇದನ್ನು ಅಂತಿಮವಾಗಿ ಹೆಸರನ್ನು ಘೋಷಣೆ ಮಾಡುತ್ತೆ ಪ್ರಮುಖವಾಗಿ ರಮೇಶ್ ಕತ್ತಿ ಇರಬಹುದು ಹಾಗೆಯೇ ಪ್ರಭಾಕರ್ ಕೋರೆಯವರ ಹೆಸರು ಇರಬಹುದು ಇನ್ನು ಪ್ರೊಫೆಸರ್ ನಾಗರಾಜ್ ಇರಬಹುದು ಸುಧಾಮೂರ್ತಿ ಅವರ ಹೆಸರು ಈ ರೀತಿ ಪ್ರಮುಖವಾಗಿ ನಾಲ್ಕೈದು ಹೆಸರುಗಳು ಬಿಜೆಪಿ ಇರೋದ್ರೆ ಬಹಳ ಬಲವಾಗಿ ಕೇಳಿ ಬರ್ತಾ ಇದ್ದಾವೆ ಅಂತಿಮವಾಗಿ ಬಿಎಸ್ ಯಡಿಯೂರಪ್ಪನವರು ಮತ್ತು ಕೋರ್ ಕಮಿಟಿ ಸದಸ್ಯರು ಯಾವ ಒಂದು ಚರ್ಚೆಯಲ್ಲಿ ಹೆಸರುಗಳನ್ನು ಮುನ್ನೆಲೆಗೆ ಬಿಡ್ತಾರೆ ಅದನ್ನು ಅಂತಿಮವಾಗಿ ಕೇಂದ್ರಕ್ಕೆ ಕಳಿಸ್ಕೊಡ್ತಾರೆ ಕೇಂದ್ರ ಅದನ್ನು ಘೋಷಣೆ ಮಾಡುತ್ತೆ ಥ್ಯಾಂಕ್ ಯು ರವಿ